योगेन चित्तस्य पदेन वाचां मलं शरीरस्य च वैद्यकेन योपाकरोक्तं प्रवरं मुनीनां पतञ्जलिं प्राञ्जलिरानतोऽस्मि। ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ಬಸವಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೃಷ್ಟಿ. ಇಂದಿನ ಸಂಚಿಕೆಯಲ್ಲಿ ಸಹ ಜನರಲ್ ಆಗಿ ಎಲ್ಲರೂ ಯಾವ ಆಸನಗಳನ್ನ ಪ್ರಾಕ್ಟೀಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಿದ್ದೀನಿ. ಈ ಅಭ್ಯಾಸಗಳನ್ನ ತೂಕ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮಗೆ ಸ್ಟ್ರೆಸ್ ಜಾಸ್ತಿ ಇದ್ದು ಒತ್ತಡನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಹೆಲ್ತ್ನ ಮತ್ತು ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಈ ಎಲ್ಲ ಅಭ್ಯಾಸಗಳನ್ನ ಮಾಡ್ಬೋದು. ಮತ್ತು ಕೆಲವು ಆಸನಗಳಿಗೆ ನಾನು ಸ್ಪೆಸಿಫಿಕ್ಕಾಗಿ ಹೇಳ್ತೀನಿ. ಮಂಡಿ ನೋವಿದ್ರೆ ಅಥವಾ ಬೆನ್ನೋವಿದ್ರೆ ಮಾಡಬಾರ್ದು, ಅಥವಾ ಡಯಾಬಿಟಿಸ್ ಇದ್ದರೆ ಮಾಡಬಾರ್ದು, ಬಿ ಪಿ ಇದ್ದರೆ ಮಾಡಬಾರ್ದು ಅಂತ. ಆ ಸಮಸ್ಯೆ ಇರೋರು ಆ ಅಭ್ಯಾಸನ ಬಿಟ್ಟು ಬೇರೆ ಅಭ್ಯಾಸಗಳನ್ನ ಮಾಡ್ಬೋದು. ಸೊ ಇವತ್ತಿಗೆ ನಾನು ಮೊದಲನೇದಾಗಿ ಪ್ರೋನ್ ಪೊಸಿಷನಲ್ಲಿ ಯಾವ ಆಸನಗಳನ್ನ ಮಾಡ್ಬೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಎಲ್ಲರೂ ನಿಧಾನವಾಗಿ ಹೊಟ್ಟೆ ಮೇಲೆ ಮಲಗಬೇಕು. ಈ ರೀತಿಯಾಗಿ ಮಕರಾಸನದಲ್ಲಿ ಮಲಗಬೇಕು. ಮೊದಲಿಗೆ ನಾನು ತೋರಿಸ್ತಾ ಇರೋ ಆಸನ ಬಂದು ಧನುರಾಸನ. ಸೊ ಸ್ಥಿತಿಗೆ ಬರಬೇಕು, ಕಾಲುಗಳನ್ನ ಜೋಡಿಸಿ ಕೈನ ದೇಹದ ಪಕ್ಕದಲ್ಲಿಡಬೇಕು. ನಿಮ್ಮ ಗಲ್ಲ ಅಥವಾ ನಿಮ್ಮ ಹಣೆ ಇದನ್ನು ನೆಲಕ್ಕೆ ಮುಟ್ಟಿಸ್ಬೋದು. ನಿಧಾನವಾಗಿ ಎರಡೂ ಕಾಲುಗಳನ್ನ ಮಡಚಿ ನಿಮ್ಮ ಕಾಲನ್ನು ಕೈಗಳಿಂದ ಈ ರೀತಿಯಾಗಿ ಹಿಡ್ಕೊಳ್ಬೇಕು. ಈಗ ನಿಧಾನವಾಗಿ ಉಸಿರನ್ನ ತಗೊಳ್ತಾ ನಿಮ್ಮ ಎದೆ ಭಾಗನ ಮತ್ತು ಕಾಲನ್ನ ಮೇಲಕ್ಕೆ ತರಬೇಕು ಈ ರೀತಿಯಾಗಿ. ನಿಧಾನವಾಗಿ ಉಸಿರನ್ನ ಬಿಡ್ತಾ ಕೆಳಗೆ ಬರಬೇಕು. ಮತ್ತೊಂದು ಸಲ ಉಸಿರನ್ನ ತಗೊಳ್ತಾ ಮೇಲಕ್ಕೆ ಬರಬೇಕು. ಉಸಿರನ್ನ ಬಿಡ್ತಾ ಕೆಳಗೆ ಈ ರೀತಿಯಾಗಿ ನೀವು ಅಭ್ಯಾಸನ ಮಾಡ್ಬೋದು. ಉಸಿರನ್ನ ತಗೊಳ್ತಾ ಮೇಲಕ್ಕೆ ಬರಬೇಕು, ಉಸಿರನ್ನ ಬಿಡ್ತಾ ಕೆಳಗೆ. ನಿಧಾನವಾಗಿ ರಿಲೀಸ್ ಮಾಡಬೇಕು. ಕಾಲುಗಳನ್ನ ನೀರ್ವಾಗಿ ಚಾಚಿ ಸ್ಥಿತಿಗೆ ಬಂದು ಮತ್ತೆ ಮಕರಾಸನದಲ್ಲಿ ವಿಶ್ರಾಂತಿ. ಕಾಲುಗಳನ್ನ ಅಗಲಿಸಿ ಹಿಂಡಿ ಒಂದಕ್ಕಿನ್ನೊಂದು ಮುಖವಾಗಿರಬೇಕು. ನಿಮ್ಮ ಕೈಗಳನ್ನ ಆಪೋಸಿಟ್ ಭುಜದ ಮೇಲಿಡಬೇಕು ಮತ್ತು ಕೈಗಳ ಇಂಟರ್ಸೆಕ್ಟ್ ಆಗಿರೋ ಜಾಗದಲ್ಲಿ ನಿಮ್ಮ ಹಣೆನ ಇಟ್ಟು ವಿಶ್ರಾಂತಿ. ಈ ಅಭ್ಯಾಸನ ನೀವು ಎರಡು ಕಾಲಲ್ಲಿ ಒಟ್ಟಿಗೆ ಮಾಡ್ಬೋದು ಮತ್ತು ಒಂದೊಂದು ಕಾಲಲ್ಲಿ ಕೂಡ ಅಭ್ಯಾಸ ಮಾಡ್ಬೋದು ಈ ರೀತಿಯಾಗಿ. ಮೊದಲಿಗೆ ಸ್ಥಿತಿಗೆ ಬರಬೇಕು. ಒಂದು ಕೈನ ನಿಮ್ಮ ದೇಹದ ಮುಂದೆ ಇಡಬೇಕು, ಮತ್ತೊಂದು ಕೈಯಿಂದ ನಿಮ್ಮ ಕಾಲನ್ನ ಹಿಡ್ಕೊಳ್ಬೇಕು ಈ ರೀತಿಯಾಗಿ. ಬಂದು ನಿಧಾನವಾಗಿ ಕಾಲನ್ನ ಮೇಲೆ ಮಾಡಬೇಕು ಮತ್ತು ಕೆಳಗಿಳಿಸ್ಬೇಕು. ಇದೇ ಅಭ್ಯಾಸ ಇನ್ನೊಂದು ಸೈಡಲ್ಲಿ ಕೂಡ ನೀವು ಮಾಡ್ಬೋದು. ಈ ರೀತಿಯಾಗಿ ಹಿಡಿದು ಕಾಲನ್ನ ಮೇಲ್ ಮಾಡಿ ನಿಧಾನವಾಗಿ ಕೆಳಗೆ ಮಾಡ್ಬೋದು. ಈ ರೀತಿಯಾಗಿ ಎರಡು ಕಾಲಲ್ಲೂ ಸಪ್ರೇಟಾಗಿ ಸಹ ಅಭ್ಯಾಸ ಮಾಡ್ಬೋದು ಧನುರಾಸನನ. ನಿಧಾನವಾಗಿ ಮಕರಾಸನದಲ್ಲಿ ವಿಶ್ರಾಂತಿ. ಈಗ ಧನುರಾಸನ ಆಯಿತು, ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಿ. ಈ ಅಭ್ಯಾಸನ ಬೆನ್ನೋವಿರೋಂಥವ್ರು ಅಭ್ಯಾಸ ಮಾಡ್ಬೋದು. ನಿಮ್ಮ ಬೆನ್ನೋವು ಬೇಗ ಕಮ್ಮಿ ಆಗುತ್ತೆ. ಮತ್ತು ಡಯಾಬಿಟಿಸ್ ತೊಂದರೆ ಇದ್ದರೆ ಅಥವಾ ನಿಮ್ಮ ವೆಯ್ಟ್ ಕಮ್ಮಿ ಆಗಬೇಕು ಅಂತ ಇದ್ದರೆ ಈ ಅಭ್ಯಾಸನ ಮಾಡ್ಬೋದು. ಈ ಅಭ್ಯಾಸನ ಡಯಾಬಿಟಿಸ್ ಇರೋರು ಅಥವಾ ವೆಯ್ಟ್ ಕಮ್ಮಿ ಆಗಬೇಕು ಅಂತ ಇದ್ದರೆ ಇದನ್ನು ಮಾಡ್ಬೋದು. ಮತ್ತು ಬೆನ್ನೋವು ಸಮ ಇದ್ದರೆ ಕೂಡ ನಾನು ಇದನ್ನು ಮಾಡೋದ್ರಿಂದಾಗಿ ನಿಮ್ಮ ಬೆನ್ನೋವು ಬೇಗ ಕಮ್ಮಿ ಆಗುತ್ತೆ. ಇನ್ ಕೇಸ್ ನಿಮ್ಮ ರಕ್ತದೊತ್ತಡ ತುಂಬ ಜಾಸ್ತಿ ಇದ್ದು ಅಥವಾ ನಿಮಗೆ ಹೀಗೆ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ ಅಂತ ಅಂದರೆ ಈ ಅಭ್ಯಾಸನ ಮಾಡೋದಕ್ಕೆ ಹೋಗಬಾರ್ದು. ಮತ್ತು ರೀಸೆಂಟಾಗಿ ಯಾವುದಾದ್ರೂ ಅಬ್ಡಾಮಿನ್ ಸರ್ಜರಿ ಆಗಿದ್ದರೆ ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳಿದ್ದರೆ ಈ ಅಭ್ಯಾಸನ ಮಾಡೋದಕ್ಕೆ ಹೋಗಬಾರ್ದು.
ಇದು ಬಂದು ಧನುರಾಸನದ ಅಭ್ಯಾಸ. ನೆಕ್ಸ್ಟ್ ನಾನು ಹೇಳ್ಕೊಡ್ತಾ ಇರೋದು ನೌಕಾಸನ. ಇದಕ್ಕೆ ಸಹ ಸ್ಥಿತಿಗೆ ಬರಬೇಕು. ಎರಡು ಕಾಲುಗಳನ್ನ ಜೋಡಿಸಿ ಮೊದಲಿಗೆ ಕೈಗಳು ಪಕ್ಕದಲ್ಲಿಡಬೇಕು. ನಿಧಾನವಾಗಿ ಎರಡು ಕೈಗಳನ್ನ ಮುಂದಕ್ಕೆ ಚಾಚಬೇಕು. ಈ ರೀತಿ ಬಂದಮೇಲೆ ನಿಧಾನವಾಗಿ ನಿಮ್ಮ ಕೈಗಳನ್ನ ಮತ್ತು ಕಾಲುಗಳನ್ನ ಮೇಲಕ್ಕೆ ಎತ್ತಬೇಕು ಮತ್ತು ನಿಮ್ಮ ಹೊಟ್ಟೆ ಮೇಲೆ ಬ್ಯಾಲೆನ್ಸ್ ಮಾಡಬೇಕು. ಈ ರೀತಿಯಾಗಿ ಮತ್ತೆ ಉಸಿರನ್ನು ಬಿಡ್ತಾ ಕೆಳಗೆ, ಮತ್ತೊಂದು ಸಲ ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬರಬೇಕು, ಉಸಿರನ್ನು ಬಿಡ್ತಾ ಕೆಳಗೆ. ಇದನ್ನು ಫ್ಲೈಟ್ ಪೋಸ್ ಅಂತ ಕೂಡ ಹೇಳ್ತೀವಿ. ಅಂತಂದರೆ ಏರೋಪ್ಲೇನ್ ಥರ ಹಾರೋ ರೀತಿ ಈ ಪೊಸಿಷನಲ್ಲಿರಬೇಕು. ನಿಮ್ಮ ಸಂಪೂರ್ಣ ದೇಹದ ಭಾರ ನಿಮ್ಮ ಹೊಟ್ಟೆ ಮೇಲಿರಬೇಕು. ಮತ್ತೊಂದು ಸಲ ನೋಡ್ಕೊಳ್ಳಿ, ಕಾಲುಗಳೊಟ್ಟಿಗೆ ಕೈಗಳನ್ನ ನೇರವಾಗಿ ಮುಂದಕ್ಕೆ ಚಾಚಿರಬೇಕು. ಈಗ ನಿಧಾನವಾಗಿ ಉಸಿರನ್ನು ತಗೊಳ್ತಾ ನಿಮ್ಮ ಕೈ ಮತ್ತು ಕಾಲನ್ನು ಮೇಲಕ್ಕೆ ಮಾಡಬೇಕು. ಉಸಿರನ್ನು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಮೊದಲಿಗೆ ಬ್ರೀತಿಂಗ್ ಎಕ್ಸಸೈಸ್ ಥರ ಮಾಡಿ ನಂತರ ಮೇಂಟೆನೆನ್ಸ್ ಮಾಡ್ಬೋದು. ಈ ಪೊಸಿಷನಲ್ಲಿ 10-15 seconds ನೀವು ಮೇಂಟೈನ್ ಮಾಡ್ಬೋದು. ನಿಧಾನವಾಗಿ ಸ್ಥಿತಿಗೆ ಬಂದು ಮಕರಾಸನದಲ್ಲಿ ವಿಶ್ರಾಂತಿ. ಈ ಎರಡು ಅಭ್ಯಾಸಗಳಿಂದ ನಿಮ್ಮ ದೇಹದಲ್ಲಾಗಿರೋ ಬದಲಾವಣೆನ ಗಮನಿಸಬೇಕು. ನಿಮ್ಮ ಹೊಟ್ಟೆ ಭಾಗದಲ್ಲಿ ಮತ್ತು ಬೆನ್ನಿನ ಮೇಲೆ ಒತ್ತಡ ಇರುತ್ತೆ, ಅದನ್ನು ಗಮನಿಸಬೇಕು. ಮತ್ತು ನಿಧಾನವಾಗಿ ಆ ಭಾಗವನ್ನು ವಿಶ್ರಾಂತಿಗೊಳಿಸಬೇಕು. ದೀರ್ಘವಾಗಿ ಮತ್ತು ಸಂಪೂರ್ಣವಾಗಿ ಉಸಿರನ್ನು ತಗೊಳ್ಬೇಕು. ಮತ್ತು ನಿಧಾನವಾಗಿ ಮತ್ತು ಸಂಪೂರ್ಣವಾಗಿ ಉಸಿರನ್ನು ಹೊರಬಿಡಬೇಕು. ನಿಧಾನವಾಗಿ ಕೂತ್ಕೊಳ್ಳೋ ಪೊಸಿಷನ್ಗೆ ಬನ್ನಿ. ನಿಧಾನವಾಗಿ ಶೇಷಂಕಾಸನಕ್ಕೆ ಬರಬೇಕು. ಮತ್ತೆ ದಂಡಾಸನಕ್ಕೆ ಒಂದೊಂದೇ ಕಾಲನ್ನ ಮುಂದಕ್ಕೆ ಚಾಚಿ ದಂಡಾಸನ. ಇವಾಗ ನಾನು ದಂಡಾಸನದಲ್ಲಿ ಯಾವ್ಯಾವ ಆಸನಗಳನ್ನ ಮಾಡ್ಬೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಅಂದರೆ ಕೂತ್ಕೊಂಡು ಯಾವ ಆಸನನ ಮಾಡ್ಬೋದು ಅಂತ. ಈ ಆಸನನ ಕೂಡ ನೀವು ವೇಟ್ ಕಮ್ಮಿ ಆಗಬೇಕು ಅಂತ ಇದ್ದರೆ ಮಾಡ್ಬೋದು. ಮತ್ತು ನಿಮಗೆ ಎಲ್ಲಾದರೂ ಪೇನ್ ಆಗ್ತಿದೆ ಅಂತ ಅಂದರೆ ಇಮಿಡಿಯೇಟಾಗಿ ಇದನ್ನು ಸ್ಟಾಪ್ ಮಾಡ್ಬೋದು. ಮೊದಲನೇ ಆಸನ ಬಂದು ಜಾನು ಶೀರ್ಷಾಸನ. ಸೊ ಎರಡು ಕಾಲುಗಳನ್ನ ಮೊದಲಿಗೆ ಜೋಡಿಸ್ಬೇಕು ಸ್ಥಿತಿಗೆ. ಕಾಲುಗಳೊಟ್ಟಿಗೆ ಕೈಗಳ ದೇಹದ ಪಕ್ಕದಲ್ಲಿ ಬೆನ್ನು ಮತ್ತು ಕತ್ತು ನೇರವಾಗಿರಿಸ್ಬೇಕು. ಈಗ ನಿಧಾನವಾಗಿ ನಿಮ್ಮ ಬಲಗಾಲನ್ನ ಮಡಚಿ ಎಡಗಾಲಿನ ಪಕ್ಕದಲ್ಲಿ ಹೀಗಿಡಬೇಕು. ಮತ್ತು ಉಸಿರನ್ನ ತಗೊಳ್ತಾ ನಿಮ್ಮ ಎರಡು ಕೈಗಳನ್ನ ಮೇಲಕ್ಕೆ ಸ್ಟ್ರೆಚ್ ಮಾಡಬೇಕು. ಇಲ್ಲಿ ಚೂರು ಹಿಂದಕ್ಕೆ ಬೆಂಡ್ ಮಾಡಬೇಕು, ಬೆನ್ನಿಗೆ ಸ್ಟ್ರೆಚ್ ಥರ ಕೊಡಬೇಕು. ಮತ್ತು ನಿಧಾನವಾಗಿ ಉಸಿರನ್ನ ಬಿಡ್ತಾ ನಿಮ್ಮ ಬೆನ್ನ ಕೆಳಭಾಗದಿಂದ ಮುಂದಕ್ಕೆ ಬೆಂಡ್ ಆಗಬೇಕು. ಆದಷ್ಟು ಕೆಳಗಡೆಯಿಂದ ಬೆಂಡ್ ಮಾಡೋದಕ್ಕೆ ಟ್ರೈ ಮಾಡಿ, ಮಧ್ಯದಲ್ಲಿ ಬೆನ್ನನ್ನು ಆರ್ಚ್ ಮಾಡಬಾರ್ದು. ಅದಕ್ಕೋಸ್ಕರ ಇಲ್ಲಿ ಒಂದು ಸಲ ಮೇಲಕ್ಕೆ ಬಂದಾಗ ಸ್ವಲ್ಪ ಸ್ಟ್ರೆಚ್ ಥರ ಕೊಟ್ಟು ಮತ್ತು ನಿಧಾನವಾಗಿ ಮುಂದಕ್ಕೆ ಬೆಂಡ್ ಆಗಬೇಕು. ಇನ್ ಕೇಸ್ ನಿಮ್ಮ ಕೈಲಿ ನಿಮ್ಮ ಕಾಲುಗಳನ್ನ ಹಿಡ್ಕೊಳ್ಬೋದು ಅಂದರೆ ಹಿಡ್ಕೊಳ್ಬೋದು, ನಿಮ್ಮ ಪಾದನ ಹಿಡ್ಕೊಳ್ಬೋದು. ಇಲ್ಲಿ ತನಕ ತಲುಪೋದು ಕಷ್ಟ ಆಗುತ್ತೆ ಅಂದರೆ ನಿಮ್ಮ ಕಾಲುಗಳನ್ನ ಸಹ ಹಿಡಿದು ಅಭ್ಯಾಸ ಮಾಡ್ಬೋದು. ಈಗ ನಿಧಾನವಾಗಿ ಹೀಗೆ ಪಾದನ ಹಿಡಿದು ಮತ್ತು ನಿಮ್ಮ ಹಣೆ ಅಥವಾ ನಿಮ್ಮ ಗಲ್ಲ ಇದನ್ನು ನಿಮ್ಮ ಮಂಡಿಗೆ ಮುಟ್ಟಿಸ್ಬೇಕು. ನಿಧಾನವಾಗಿ ಉಸಿರನ್ನ ತಗೊಳ್ತಾ ಕೈಗಳನ್ನ ಮೇಲಕ್ಕೆ ತಂದು ಸ್ವಲ್ಪ ಸ್ಟ್ರೆಚ್ ಕೊಟ್ಟು ನಿಧಾನವಾಗಿ ಕೈಗಳನ್ನ ಇಳಿಸ್ಬೇಕು. ಮತ್ತು ಬಲಗಾಲನ್ನ ನೇರವಾಗಿ ಚಾಚಿ ಸ್ಥಿತಿಗೆ ಬಂದು ವಿಶ್ರಾಂತಿ. ಬಲಗಾಲಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಿ. ಮತ್ತೊಂದು ಸಲ ಎಡಗಾಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಮೊದಲಿಗೆ ಸ್ಥಿತಿಗೆ ಬರಬೇಕು. ಕಾಲುಗಳೊಟ್ಟಿಗೆ ಕೈಗಳ ದೇಹದ ಪಕ್ಕದಲ್ಲಿ ಬೆನ್ನು ಮತ್ತು ಕತ್ತು ನೇರವಾಗಿರಬೇಕು. ಈಗ ನಿಧಾನವಾಗಿ ನಿಮ್ಮ ಎಡಗಾಲನ್ನ ಮಡಚಿ ನಿಮ್ಮ ಬಲಗಾಲಿನ ಪಕ್ಕದಲ್ಲಿ ಈ ರೀತಿ ಇಡಬೇಕು. ನಿಧಾನವಾಗಿ ಎರಡೂ ಕೈಗಳನ್ನ ಮೇಲಕ್ಕೆ ಚಾಚಬೇಕು. ಉಸಿರು ತಗೊಳ್ತಾ ಮೇಲಕ್ಕೆ ತನ್ನಿ,
ಮತ್ತು ಸ್ವಲ್ಪ ಹಿಂದಕ್ಕೆ ಸ್ಟ್ರೆಚ್ ಕೊಡಿ. ಈಗ ನಿಧಾನವಾಗಿ ಉಸಿರನ್ನು ಬಿಡ್ತಾ ನಿಮ್ಮ ಬೆನ್ನಿನ ಕೆಳಭಾಗದಿಂದ ಮುಂದಕ್ಕೆ ಬೆಂಡ್ ಆಗಬೇಕು ಈ ರೀತಿಯಾಗಿ. ಮತ್ತು ನಿಮ್ಮ ಕೈಲಾಗುತ್ತೆ ಅಂದರೆ ನಿಮ್ಮ ಕಾಲುಗಳನ್ನ ಅಂದರೆ ಪಾದನ ಹಿಡ್ಕೊಳ್ಬೋದು. ಪಾದ ತನಕ ತಲುಪೋದು ಕಷ್ಟ ಆದರೆ ನಿಮ್ಮ ಕಾಲುಗಳನ್ನ ಇಲ್ಲಿ ತನಕ ಕೂಡ ನಾನು ಮುಟ್ಟಿಸ್ಬೋದು. ಈಗ ನಿಧಾನವಾಗಿ ಕಾಲುಗಳನ್ನ ಹಿಡಿದು ಇಲ್ಲಿಗೆ ಬಂದಮೇಲೆ ಸ್ಲೈಟಾಗಿ ಮುಂದಕ್ಕೆ ಪುಷ್ ಮಾಡ್ತಾ ನಿಮ್ಮ ಹಣೆನ ಮಂಡಿಗೆ ಮುಟ್ಟಿಸೋದಕ್ಕೆ ಪ್ರಯತ್ನ ಪಡಬೇಕು. ಈ ಪೊಸಿಷನಲ್ಲಿ ನೀವು 10-15 seconds ಕೂಡ ಮೇಂಟೈನ್ ಮಾಡ್ಬೋದು. ನಿಧಾನವಾಗಿ ಉಸಿರು ತಗೊಳ್ತಾ ಕೈಗಳನ್ನ ಮೇಲೆ ಸ್ಟ್ರೆಚ್ ಮಾಡಿ ಉಸಿರನ್ನ ಬಿಡ್ತಾ ಕೆಳಗೆ ಎಡಗಾಲನ್ನ ನೇರವಾಗಿ ಮುಂದಕ್ಕೆ ಚಾಚಿ ಸ್ಥಿತಿಗೆ ಬಂದು ಮತ್ತೆ ವಿಶ್ರಾಂತಿ. ಇದು ಬಂದು ಜಾನುಶೀರ್ಷಾಸನದ ಅಭ್ಯಾಸ. ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಿ. ಈ ಅಭ್ಯಾಸನ ನಿಮಗೆ ಏನಾದರೂ ಶುಗರ್ ಕಾಯಿಲೆ ಇದ್ದರೆ ಅಥವಾ ವೆಯ್ಟ್ ಕಮ್ಮಿ ಮಾಡಬೇಕು ಅಂತಿದ್ರೆ ಈ ಅಭ್ಯಾಸನ ಮಾಡ್ಬೋದು. ಆದರೆ ನಿಮಗೆ ಅತಿಯಾದ ಬೆನ್ನು ನೋವಿದ್ದು, ಡಿಸ್ಕ್ ಬಲ್ಜ್ ಅಥವಾ ನರ್ವ್ ಕಂಪ್ರೆಷನ್ ಇದ್ದು ಮತ್ತು ಅತಿಯಾದ ಬ್ಲಡ್ ಪ್ರೆಷರ್ ಇದ್ದರೆ ಈ ಅಭ್ಯಾಸನ ಮಾಡೋದಕ್ಕೆ ಹೋಗಬಾರ್ದು. ಇದನ್ನು ಬಿಟ್ಟು ಬೇರೆಯವರೆಲ್ಲರೂ ಈ ಅಭ್ಯಾಸನ ರೆಗ್ಯುಲರಾಗಿ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮತ್ತು ಇನ್ ಕೇಸ್ ನಿಮಗೆ ಬರೀ ಮೆಕ್ಯಾನಿಕಲ್ ಬ್ಯಾಕ್ ಪೇನ್ ಇದ್ದು ನಿಮಗೆ ಬೆನ್ನಿಗೆ ಸ್ಟ್ರೆಚ್ ಥರ ಕೊಡಬೇಕು ಮತ್ತು ರಿಲ್ಯಾಕ್ಸೇಷನ್ ಸಿಗಬೇಕು ಅಂದರೆ ಸಹ ಇದನ್ನು ಅಭ್ಯಾಸ ಮಾಡ್ಬೋದು. ಅದರಿಂದಾಗಿ ನಿಮ್ಮ ಬೆನ್ನು ಕಮ್ಮಿ ಆಗುತ್ತೆ. ಇನ್ ಕೇಸ್ ನಿಮಗೆ ಸರ್ವೈಕಲ್ ಪ್ರಾಬ್ಲಮ್ ಅಂದರೆ ಕತ್ತು ನೋವು ಏನಾದರೂ ಇದ್ದರೆ ಆದಷ್ಟು ಕತ್ತನ್ನ ಮುಂದಕ್ಕೆ ಬೆಂಡ್ ಮಾಡೋದಕ್ಕೆ ಹೋಗಬೇಡಿ. ಬರೀ ಬೆನ್ನನ್ನು ಮಾತ್ರ ಮುಂದಕ್ಕೆ ಬೆಂಡ್ ಮಾಡಿ ಅಭ್ಯಾಸನ ಮಾಡ್ಕೊಳ್ಬೋದು. ಇದಿಷ್ಟು ಜಾನುಶೀರ್ಷಾಸನದ ಬಗ್ಗೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇರೋದು ಅಕರ್ಣ ಧನುರಾಸನ. ಇದು ಸಹ ಕೂತ್ಕೊಂಡು ಮಾಡುವಂಥ ಆಸನ. ಇದಕ್ಕೆ ಎರಡು ಕಾಲುಗಳನ್ನ ನೇರವಾಗಿ ಮುಂದಕ್ಕೆ ಚಾಚಿರಬೇಕು, ಕೈಗಳು ದೇಹದ ಪಕ್ಕದಲ್ಲಿ. ಈ ಪೊಸಿಷನಿಗೆ ಬಂದಮೇಲೆ ನಿಧಾನವಾಗಿ ಉಸಿರನ್ನ ತಗೊಳ್ತಾ ಎರಡೂ ಕೈಗಳನ್ನ ಮೇಲಕ್ಕೆ ಸ್ಟ್ರೆಚ್ ಮಾಡಿ ಉಸಿರನ್ನ ಬಿಡ್ತಾ ಮುಂದಕ್ಕೆ ಬೆಂಡಾಗಿ ನಿಮ್ಮ ಎರಡೂ ಕಾಲಿನ ಹೆಬ್ಬೆರಳನ್ನು ಹಿಡ್ಕೊಳ್ಬೇಕು. ಈ ಪೊಸಿಷನಲ್ಲಿ ಆದಷ್ಟು ನಿಮ್ಮ ಬೆನ್ನನ್ನು ನೇರವಾಗಿರೋದಕ್ಕೆ ಟ್ರೈ ಮಾಡಿ, ಆರ್ಚ್ ಮಾಡೋದಕ್ಕೆ ಹೋಗಬೇಡಿ, ಬೆನ್ನು ನೇರವಾಗಿರಬೇಕು. ಈಗ ಅಕರ್ಣ ಧನುರಾಸನ ನಾನು ಒಂದು ಕಾಲಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಬಲಗಾಲಲ್ಲಿ ಹೀಗೆ ಕಾಲುಗಳನ್ನ ಹೀಗೆ ಹಿಡಿದ್ಮೇಲೆ ನಿಮ್ಮ ಬಲಗಾಲನ್ನ ಮಡಚಿ ಕಾಲನ್ನು ನಿಮ್ಮ ಕಿವಿ ಹತ್ತಿರ ತನಕ ತೊಗೊಂಡ್ಬರಬೇಕು ಈ ರೀತಿಯಾಗಿ. ಇನ್ನೊಂದು ಕಾಲು ನೇರವಾಗಿರಬೇಕು, ಒಂದು ಕಾಲನ್ನು ಮಡಚಿ ನಿಮ್ಮ ಕಿವಿಗೆ ಮುಟ್ಟಿಸ್ಬೇಕು. ನಿಧಾನವಾಗಿ ರಿಲೀಸ್ ಮಾಡಬೇಕು. ಕಾಲನ್ನ ನೇರವಾಗಿಟ್ಟು ಕೈಗಳನ್ನ ಉಸಿರು ತಗೊಳ್ತಾ ಮೇಲಕ್ಕೆ ತಂದು ಕೆಳಗಿಳಿಸ್ಬೇಕು. ಈ ಅಭ್ಯಾಸನ ಮಾಡುವಾಗ ನಿಮಗೆ ಮೊದಲಿಗೆ ಫ್ಲೆಕ್ಸಿಬಿಲಿಟಿ ಇದ್ದು ಸ್ಟ್ರೆಚ್ ಮಾಡೋದಕ್ಕೆ ಆಗುತ್ತೆ ಅಂತಂದರೆ ಮಾಡಿ. ಇನ್ ಕೇಸ್ ಏನಾದರೂ ಪೇಯ್ನ್ಸ್ ಆದರೆ ಇಮಿಡಿಯೇಟಾಗಿ ಈ ಅಭ್ಯಾಸನ ನಿಲ್ಲಿಸಬೇಕು. ಮತ್ತು ನಿಮಗೆ ಜಾಸ್ತಿ ರಕ್ತದೊತ್ತಡ ಇದ್ದು ಅಥವಾ ಬೆನ್ನಲ್ಲಿ ಅತಿಯಾದ ನೋವಿದ್ರೆ ಈ ಅಭ್ಯಾಸನ ಮಾಡೋದಕ್ಕೆ ಹೋಗಬಾರ್ದು. ಸ್ಟ್ರೆಚಿಂಗ್ ಮಾಡೋದಕ್ಕೆ ಮತ್ತು ನಿಮ್ಮ ಓವರಾಲ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡಬೇಕು ಅಂತಂದರೆ ಈ ಅಭ್ಯಾಸನ ಮಾಡ್ಬೋದು. ಈಗ ಮತ್ತೊಂದು ಸಲ ಇನ್ನೊಂದು ಕಾಲಲ್ಲಿ ತೋರಿಸ್ತೀನಿ, ನೋಡ್ಕೊಳ್ಳಿ. ನಿಧಾನವಾಗಿ ಮೊದಲಿಗೆ ಸ್ಥಿತಿಗೆ ಬರಬೇಕು. ಉಸಿರು ತಗೊಳ್ತಾ ಎರಡೂ ಕೈಗಳನ್ನ ಮೇಲಕ್ಕೆ ಎತ್ತಬೇಕು, ಉಸಿರನ್ನ ಬಿಡ್ತಾ ಮುಂದಕ್ಕೆ ಸ್ಟ್ರೆಚ್ ಮಾಡಬೇಕು. ಈಗ ಎರಡೂ ಕಾಲಿನ ಹೆಬ್ಬೆರಳನ್ನು ಹಿಡ್ಕೊಳ್ಬೇಕು. ಈಗ ಎಡಗಾಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಿಧಾನವಾಗಿ ನಿಮ್ಮ ಎಡಗಾಲನ್ನ ಮಡಚಿ ನಿಮ್ಮ ಕಿವಿ ಹತ್ತಿರಕ್ಕೆ ತರಬೇಕು. ಇನ್ನೊಂದು ಕಾಲು ನೇರವಾಗಿರಬೇಕು. ನಿಧಾನವಾಗಿ ರಿಲೀಸ್ ಮಾಡಬೇಕು. ಉಸಿರನ್ನ ತಗೊಳ್ತಾ ಕೈಗಳನ್ನ ನೇರವಾಗಿ ಮೇಲಕ್ಕೆತ್ತಿ ಉಸಿರನ್ನ ಬಿಡ್ತಾ ಕೆಳಗೆ ಸ್ಥಿತಿಗೆ ಬಂದು ವಿಶ್ರಾಂತಿ. ಈ ಅಭ್ಯಾಸನ ನಾನು ಆಗಲೇ ಹೇಳಿದ ಹಾಗೆ ನಿಮಗೆ ಅತಿಯಾದ ರಕ್ತದೊತ್ತಡ ಅಥವಾ ಬೆನ್ನೋವು ಈ ಸಮಸ್ಯೆ ಇದ್ದರೆ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಸ್ಟ್ರೆಚಿಂಗ್ ಮಾಡೋದಕ್ಕೆ ಆಗುತ್ತೆ, ಪೇಯ್ನ್ನ ಟಾಲರೇಟ್ ಮಾಡೋಕ್ಕಾಗುತ್ತೆ ಅಂತಂದರೆ ಮಾತ್ರ ಇದನ್ನು ಅಭ್ಯಾಸ ಮಾಡ್ತಾ ಹೋಗಿ. ಮತ್ತು ನಿಧಾನವಾಗಿ ನೀವು ಮುಂದಕ್ಕೆ ಬಗ್ತಾ ಮತ್ತು ಕಾಲನ್ನ ಸ್ಟ್ರೆಚ್ ಮಾಡ್ತಾ ಮಾಡ್ತಾ ಕ್ರಮೇಣವಾಗಿ ಈ ಅಭ್ಯಾಸನ ಮಾಡೋದಕ್ಕಾಗುತ್ತೆ. ಸೊ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಇದ್ರ ಫೈನಲ್ ಪೋಸ್ಚರ್ನ ನೀವು ಈಸಿಯಾಗಿ ಮಾಡೋದಕ್ಕಾಗುತ್ತೆ. ಇದು ಬಂದು ಅಕರ್ಣ ಧನುರಾಸನ ಹೇಗೆ ಮಾಡೋದು ಅಂತ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ಕೊಡ್ತಾ ಇರೋ ಆಸನ ಬಂದು ಸುಪ್ತ ವಜ್ರಾಸನ. ಇದು ಸಹ ಕೂತ್ಕೊಂಡು ಮಾಡುವಂಥ ಆಸನ. ಮೊದಲನೇದಾಗಿ ವಜ್ರಾಸನಕ್ಕೆ ಬರಬೇಕು. ನಿಧಾನವಾಗಿ ಒಂದೊಂದೇ ಕಾಲನ್ನ ಮಡಚಿ ವಜ್ರಾಸನಕ್ಕೆ ಬರಬೇಕು.
ವಜ್ರಾಸನಕ್ಕೆ ಬಂದಮೇಲೆ ನಿಧಾನವಾಗಿ ಹಿಂದಕ್ಕೆ ಮಲಗಬೇಕು. ಈ ಅಭ್ಯಾಸನ ಮಾಡುವಾಗ ಇನ್ ಕೇಸ್ ನಿಮಗೆ ತುಂಬ ಸಿವಿಯರಾಗಿ ಬ್ಯಾಕ್ ಪೇನ್ ಇದೆ ಅಥವಾ ಅಭ್ಯಾಸ ಮಾಡುವಾಗ ಇನ್ ಕೇಸ್ ನಿಮಗೆ ಬ್ಯಾಕ್ ಪೇನ್ ಬಂತು ಅಂದರೆ ಇಮಿಡಿಯೇಟಾಗಿ ಸ್ಟಾಪ್ ಮಾಡಬೇಕು. ಮತ್ತು ಇವನ್ ನಿಮಗೆ ತುಂಬ ಸಿವಿಯರಾದ ಮಂಡಿ ನೋವಿದ್ರು ಕೂಡ ಇದನ್ನು ಮಾಡೋದಕ್ಕೆ ಹೋಗಬಾರ್ದು. ಮತ್ತು ವರ್ಟಿಗೋ ಅಂದರೆ ನಿಮಗೆ ತಲೆ ಸುತ್ತ ಬೇಗ ಬರುತ್ತೆ ಅಂದರೆ ಸಹ ಇದನ್ನು ಅಭ್ಯಾಸ ಮಾಡೋದಕ್ಕೆ ಹೋಗಬಾರ್ದು. ಈಗ ನಿಧಾನವಾಗಿ ವಜ್ರಾಸನಕ್ಕೆ ಬಂದಮೇಲೆ ನಿಮ್ಮ ಎಲ್ಬೋ ಸಪೋರ್ಟಿಂದ ಅಂದರೆ ಕೈಗಳನ್ನ ಹೀಗೆ ನಿಧಾನವಾಗಿ ಒಂದೊಂದೇ ಹಿಂದಕ್ಕಿಟ್ಟು ನಿಮ್ಮ ಬೆನ್ನಿನ ಮೇಲೆ ಮಲಗಬೇಕು. ಈ ರೀತಿಯಾಗಿ ಮಲಗಬೇಕು. ಈ ಪೊಸಿಷನಲ್ಲಿ ನೀವು ಒಂದ್ಸಲ ಕಂಫರ್ಟಬಲ್ ಆಗಿ ಮಲಗ್ತೀರ ಅಂತ ಅಂದರೆ ನಿಧಾನವಾಗಿ ನಿಮ್ಮ ಕೈಗಳನ್ನ ಕ್ರಾಸ್ ಮಾಡಬೇಕು. ಅಂದರೆ ಒಂದೊಂದೇ ಕೈನ ಮೇಲಕ್ಕೆ ತಗೊಂಡು ಹೋಗಿ ನಿಮ್ಮ ಇನ್ನೊಂದು ಭುಜದ ಕೆಳಗೆ ಇರಿಸಬೇಕು. ಈ ರೀತಿಯಾಗಿ ಕೈಗಳನ್ನ ಕ್ರಾಸ್ ಮಾಡಬೇಕು. ಈ ಪೊಸಿಷನಲ್ಲಿ 5 to 10 seconds ಮೇಂಟೈನ್ ಮಾಡ್ಬೋದು. ನಿಧಾನವಾಗಿ ಕೈಗಳನ್ನ ರಿಲೀಸ್ ಮಾಡಿ ನಿಮ್ಮ ಕೈಗಳ ಸಪೋರ್ಟಿಂದ ಮೇಲಕ್ಕೆ ಬರಬೇಕು. ಇನಿಷಿಯಲಿ ಸಹ ಈ ಅಭ್ಯಾಸ ಮಾಡುವಾಗ ಕೂಡ ತೊಂದರೆ ಆಗ್ಬೋದು. ನಿಮಗೆ ಮಾಡೋದಕ್ಕೆ ಕಷ್ಟ ಆದರೆ ನಿಮ್ಮ ಬೆನ್ನಿಗೆ ಅಥವಾ ಕಾಲಿನ ಕೆಳಗೆ ಪಿಲ್ಲೋಸ್ನ ಸಪೋರ್ಟ್ ತೊಗೊಂಡು ಹಿಂದಕ್ಕೆ ಬಗ್ಗೋದಕ್ಕೆ ಅಭ್ಯಾಸ ಮಾಡ್ಬೋದು. ಮತ್ತು ತುಂಬ ಕಷ್ಟ ಆಗ್ತಿದೆ ಅಂದರೆ ಇನ್ನೊಬ್ಬರ ಸಪೋರ್ಟ್ನ ತೊಗೊಂಡು ಸಹ ನೀವು ಕೆಳಗೆ ಬಗ್ಗಿ. ಇದನ್ನು ಮಾಡುವಾಗ ನಿಮಗೆ ಬೆನ್ನಲ್ಲಿ ತುಂಬ ನೋವಾದರೆ ಅಥವಾ ನಿಮ್ಮ ಕಾಲಲ್ಲಿ ನೋವಾದರೆ ಈ ಅಭ್ಯಾಸನ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ ಮತ್ತೆ ಮಾಡೋದಕ್ಕೆ ಹೋಗಬೇಡಿ. ಮತ್ತು ವಿತ್ ಪಿಲ್ಲೋ ಸಪೋರ್ಟ್ ನೀವು ನಿಧಾನವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಇದನ್ನು ಕಂಪ್ಲೀಟಾಗಿ ನೀವು ಮಾಡೋದಕ್ಕೆ ಲೇಟರ್ ಆನ್ ಆಗುತ್ತೆ. ಮತ್ತೊಂದು ಸಲ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಮೊದಲಿಗೆ ವಜ್ರಾಸನದಲ್ಲಿ ಬರಬೇಕು. ಇನ್ ಕೇಸ್ ನಿಮಗೆ ಕಾಲುಗಳನ್ನ ಒಟ್ಟಿಗೆ ಇಟ್ಟು ಅಭ್ಯಾಸ ಮಾಡೋದು ಕಷ್ಟ ಆಗುತ್ತೆ ಅಂತ ಅಂದರೆ ನೀವು ಕಾಲುಗಳನ್ನ ಸಪ್ರೇಟ್ ಮಾಡಿ ಸಹ ಹೀಗೆ ಕೆಳಗೆ ಕೂತ್ಕೊಳ್ಬೋದು. ಹೀಗೆ ಕೂತು ಸಹ ಅಭ್ಯಾಸ ಮಾಡ್ಬೋದು. ಸೊ ಹೀಗೆ ಕಾಲುಗಳನ್ನ ಸಪ್ರೇಟ್ ಮಾಡಿ ನಿಧಾನವಾಗಿ ನಿಮ್ಮ ಎಲ್ಬೋ ಸಪೋರ್ಟಿಂದ ಹಿಂದಕ್ಕೆ ಮಲಗಬೇಕು. ಈ ರೀತಿಯಾಗಿ ಸಂಪೂರ್ಣವಾಗಿ ಮಲಗಿದ ಮೇಲೆ ಒಂದೊಂದೇ ಕೈನ ಹಿಂದಕ್ಕೆ ತೊಗೊಂಡೋಗಿ ಆಪೋಸಿಟ್ ಭುಜದ ಕೆಳಗೆ ಇಡಬೇಕು. ಈ ರೀತಿಯಾಗಿ ನಿಮ್ಮ ಕೈಗಳನ್ನ ರೆಸ್ಟ್ ಮಾಡಬೇಕು. ನಿಧಾನವಾಗಿ ಒಂದೊಂದೇ ಕೈನ ರಿಲೀಸ್ ಮಾಡಿ ನಿಧಾನವಾಗಿ ಕೈನ ಪ್ರೆಸ್ ಮಾಡ್ತಾ ಅದರ ಸಪೋರ್ಟಿಂದ ಮೇಲಕ್ಕೆ ಬರಬೇಕು. ವಜ್ರಾಸನಕ್ಕೆ ಬಂದು ನಂತರ ಒಂದೊಂದೇ ಕಾಲನ್ನ ರಿಲೀಸ್ ಮಾಡಿ ದಂಡಾಸನ ಮತ್ತು ವಿಶ್ರಾಂತಿ. ಈ ಅಭ್ಯಾಸನ ಮಾಡುವಾಗ ಕೂಡ ನೀವು ಗಮನಿಸ್ಬೋದು ನಿಮ್ಮ ಬೆನ್ನು ಸಂಪೂರ್ಣವಾಗಿ ಸ್ಟ್ರೇಟ್ ಆಗುತ್ತೆ. ಜಸ್ಟ್ ಮೆಕ್ಯಾನಿಕಲ್ ಬ್ಯಾಕ್ ಪೇನ್ ಅಂತಂದರೆ ನಿಮ್ಮ ಪೋಸ್ಚರಿಂದಾಗಿ ನಿಮ್ಮ ಬೆನ್ನೋವು ಜಾಸ್ತಿ ಆಗಿದ್ದರೆ, ಮತ್ತು ಕೆಲವ್ರಿಗೆ ಲಾರ್ಡೋಸಿಸ್ ಅಥವಾ ಕೈಫೋಸಿಸ್ ಅಂತ ಹೇಳ್ತೀವಿ, ಈ ಥರ ಸಮಸ್ಯೆ ಇರೋರು ಕೂಡ ಈ ಅಭ್ಯಾಸನ ರೆಗ್ಯುಲರಾಗಿ ಮಾಡೋದ್ರಿಂದಾಗಿ ನಿಮ್ಮ ಸ್ಪೈನ್ನ ಸ್ಟ್ರಕ್ಚರ್ ಸರಿ ಹೋಗುತ್ತೆ. ಅದರಲ್ಲಿ ನಿಮ್ಮ ಸ್ಪೈನಲ್ ಏನೇ ಡಿಫಾರ್ಮಿಟಿ ಇದ್ರೂ ಅದು ನಿಧಾನವಾಗಿ ಸರಿ ಹೋಗುತ್ತೆ ಈ ಅಭ್ಯಾಸ ಮಾಡೋದ್ರಿಂದಾಗಿ. ಮತ್ತು ಬ್ಲಡ್ ಪ್ರೆಷರ್ ಇದ್ದರೂ ಕೂಡ ಇದನ್ನು ಅಭ್ಯಾಸ ಮಾಡ್ಬೋದು. ಆದರೆ ನಿಮಗೆ ತುಂಬ ಸಿವಿಯರ್ ಆಗಿ ಮಂಡಿ ನೋವಿದ್ರೆ ಈ ಅಭ್ಯಾಸನ ಮಾಡೋದಕ್ಕೆ ಹೋಗಬಾರ್ದು, ಯಾಕಂದರೆ ಅದರ ಮೇಲೆ ಪ್ರೆಷರ್ ಜಾಸ್ತಿ ಬೀಳುತ್ತೆ. ಮತ್ತು ನಿಮಗೆ ಫಸ್ಟ್ ಟೈಮ್ ಮಾಡುವಾಗ ಭಯ ಆಗುತ್ತೆ, ಸೊ ಇನ್ನೊಬ್ಬರು ಜೊತೆಗಿದ್ದು ಅವರ ಸಹಾಯ ತಗೊಂಡು ಮತ್ತೆ ಮಾಡೋದು ತುಂಬಾ ಒಳ್ಳೆಯದು. ಇದಿಷ್ಟೂ ನೀವು ಜನರಲಾಗಿ ಯಾವ್ಯಾವ ಆಸನಗಳನ್ನ ಪ್ರಾಕ್ಟೀಸ್ ಮಾಡ್ಬೋದು ಅಂತ, ನೀವು ನಿಮ್ಮ ಹೆಲ್ತನ್ನು ಇದರಿಂದ ಬಹಳಷ್ಟು ಇಂಪ್ರೂವ್ ಮಾಡ್ಬೋದು. ಮತ್ತು ನೀವು ಸ್ಟ್ರೆಚಿಂಗ್ಸ್ ಮಾಡೋದ್ರಿಂದಾಗಿ ನಿಮ್ಮ ಆ ಜಾಯಿಂಟಿನ ವೇರ್ ಆ್ಯಂಡ್ ಟೇರ್ ಕೂಡ ಅವಾಯ್ಡ್ ಮಾಡ್ಬೋದು. ಅಂದರೆ ನೀವು ಆ ಜಾಯಿಂಟ್ನ ಯೂಸ್ ಮಾಡಲಿಲ್ಲ ಅಥವಾ ತುಂಬ ಸ್ಟ್ರೆಸ್ ಕೊಡ್ತಿದ್ದೀರಾ ಅಂದರೆ ಆ ಜಾಯಿಂಟಲ್ಲಿ ಪೇನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇನಿಷಿಯಲ್ ಸ್ಟೇಜಸ್ಸಿಂದನೇ ನೀವು ಎಕ್ಸಸೈಸು ಮತ್ತು ಈ ಥರ ಸ್ಟ್ರೆಚಿಂಗ್ಸ್ ಎಲ್ಲ ಮಾಡ್ತಾಯಿದ್ರೆ ಆ ಜಾಯಿಂಟಲ್ಲಿ ಪೇನ್ ಆಗುವಂಥ ಸಮಸ್ಯೆ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಸೊ ಈ ಎಲ್ಲ ಆಸನಗಳನ್ನ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಮತ್ತಷ್ಟು ಆಸನನ ನಿಮಗೆ ತಿಳಿಸ್ಕೊಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಬಸವ ಟಿವಿನ. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.